ಬ್ಯಾಕ್ ಟು ಅರ್ನಲ್ ಲೈಫ್ ಸ್ಟೈಲ್ ಚಾನೆಲ್ ಒನ್ಸ್ ಅಗೇನ್. ಇವತ್ತು ನಾನು ವೆರಿ ಸಿಂಪಲ್ ಉಪಮಾ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಉಪಮಾ ಅನ್ನೋದು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ನಥಿಂಗ್ ಸ್ಪೆಷಲ್ ಇನ್ ದಟ್. ಸೊ ಮಸಾಲ ಉಪಮಾ ಮಾಡ್ಕೊಳ್ಳೋಣ ಅನ್ಕೊಳ್ತಾ ಇದ್ದೀನಿ. ಮತ್ತೆ ಸ್ಟಾರ್ಟರ್ಸ್ಗೆ ಬ್ಯಾಚುಲರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಪ್ ಅಷ್ಟು ನಾನು ಇದು ತಗೊಂಡಿದ್ದೀನಿ, ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆನಿಯನ್ ಒಂದು ಹಾಫ್ ತಗೊಂಡಿದ್ದೀನಿ, ಹಾಫ್ ಆಫ್ ಟೊಮೊಟೊ, ಕೊತ್ತಂಬರಿ ತಗೊಂಡಿದ್ದೀನಿ, ಕರಿಬೇವು, ಸಾಸಿವೆ, ಒಂದು ಸ್ವಲ್ಪ ಉದ್ದಿನ ಬೇಳೆ, ಕಡಲೆಬೇಳೆ, ಒಂದು ಸ್ವೀಟೆಡ್ ಚಿಲ್ಲೀಸ್ ಒಂದು ಎರಡು ಮೂರು ತಗೊಂಡಿದ್ದೀನಿ, ಗರಂ ಮಸಾಲ, ರೆಡ್ ಚಿಲ್ಲಿ, ಅರಶಿನ, ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಹಾಕೊಂಡ್ಬಿಟ್ಟು ರವೆನ ಚೆನ್ನಾಗಿ ಹುರ್ಕೊಂಡು ಬರೋಣ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೀವು ಹತ್ರ ಇದ್ರೂ ಚೆನ್ನಾಗಿ ಇದು ಫ್ರೈ ಮಾಡ್ಕೊಳ್ಬೇಕು, ತುಂಬ ಸೀದೋಗೋಕ್ಕೆಲ್ಲ ಬಿಡಬಾರ್ದು. ನೋಡಿ ಹಾಕ್ಕೊಳ್ತಾ ಇದ್ದೀನಿ ಈ ಕಪ್ಪಲ್ಲಿ. ಈ ಕಪ್ಪಲ್ಲಿ ನಾವು ರವೆ ತಗೊಳ್ಳುವಾಗ ಮೂರುವರೆ ಕಪ್ಪಷ್ಟು ನೀರು ಹಾಕೊಳ್ಬೇಕು. ಯಾವ ಕಪ್ಪಲ್ಲಿ ನೀವು ತಗೊಳ್ತಿರೋ ಅದು ಮೂರುವರೆ ಕಪ್ಪಷ್ಟು ತಗೊಂಡ್ರೆ ಸ್ವಲ್ಪ ವಾಟ್ರಿ ಆಗಿ ತುಂಬ ಚೆನ್ನಾಗಿ ಬರುತ್ತೆ, ಇದ್ರ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಹಾಗಿದೆ. ಇದು ಬೇರೆದಕ್ಕೆ ಶಿಫ್ಟ್ ಮಾಡ್ಕೊಂಡ್ಬಿಡೋಣ, ಇಲ್ಲಾಂದ್ರೆ ಉದ್ದಿಟ್ಟೆಲ್ಲ ಕಪ್ಪು ಕಪ್ಪು ಬರುತ್ತೆ ಅಂತ. ನೀವು ಸೀದೋಗ್ದಿರ ನೋಡ್ಕೊಂಡು ಇನ್ನೊಂದಕ್ಕೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಮಾಡ್ಕೊಂಡಿದ್ದೀನಿ, ತುಂಬಾ ಸೀದೋ ಹಾಕೊಳ್ಳೋಕೆ ಹೋಗ್ಬೇಡಿ. ನಾನೀಗ ಮಿಕ್ಕಿರೋದು ಆಯಿಲ್ ಇದೆ ನೋಡಿ, ಮೂರು ಸ್ಪೂನಷ್ಟು. ಸೊ ಇದನ್ನ ಹಾಕೊಳ್ತಾ ಇದ್ದೀನಿ, ಹಾಕೊಳ್ತೀನಿ. ಆಯಿಲ್ ಜಾಸ್ತಿ ಬೇಕು ಅನ್ನೋರು ಹಾಕೊಳ್ಬಹುದು, ನಾನು ಸ್ವಲ್ಪನೇ ಹಾಕೊಳ್ತಾ ಇದ್ದೀನಿ. ಪ್ಯಾನ್ ಬಿಸಿ ಆಗಿರೋದ್ರಿಂದ ತುಂಬಾ ಈಸಿಯಾಗಿ ಸಾಸಿವೆ ಎಲ್ಲ ಇದಾಗುತ್ತೆ ನೋಡಿ. ಸಾಸಿವೆ ಹಾಕೊಳ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು, ಸ್ವಲ್ಪ ಚಟ್ಪಟ್ ಅನ್ಲಿ. ಉದ್ದಿನ ಬೇಳೆನು ಕಡಲೆ ಬೇಳೆನು ಹಾಕೊಳ್ತೀನಿ ಒಂದು ಸ್ವಲ್ಪ ಇದಾಗ್ಲಿ. ಈಗ ಒಂದು ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಒಂದು ಸ್ವಲ್ಪ ಹೈ ಮಾಡಿ ಇಟ್ಕೊಳ್ಳಿ ಅಂತ ಇದೆ ನೋಡಿ. ಕಡಲೆಬೇಳೆ, ಉದ್ದಿನ ಬೇಳೆ ಒಂದೊಂದು ಸ್ಪೂನ್, ಚಿಕ್ಕ ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಸುಮ್ಮನೆ ತುಂಬಾ ಸೀದ ಬಿಡ್ಬೇಡಿ, ಸ್ವಲ್ಪ ಫ್ರೈ ಆಗ್ಲಿ. ಕಡಲೆ ಇದು ಕಡಲೆ ಹಾಕೊಳ್ಳೋಣ, ಆಮೇಲೆ ಸ್ಪ್ಲಿಟ್ ಆನಿಯನ್, ಅದು ಚಿಲ್ಲೀಸ್ ಹಾಕೊಳ್ಳೋಣ. ಖಾರ ನೋಡ್ಕೊಳ್ಳಿ ಎಷ್ಟು ಅಂತ, ಸ್ವಲ್ಪ ಚಿಲ್ಲಿ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಆನಿಯನ್ ಹಾಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ ಫ್ರೈ ಆಗ್ಲಿ. ಟೊಮೊಟೊ ಅಷ್ಟು ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿ ಫ್ರೈ ಆಗಬೇಕು ಒಂದು ಎರಡು ಮೂರು ನಿಮಿಷ ಚೆನ್ನಾಗಾಗ್ಲಿ. ಇವಾಗ ಹಲ್ದಿ ಪೌಡರ್ ಹಾಕ್ತಾ ಇದ್ದೀನಿ, ಒಂದು ಚಿಮ್ಸ್ ಅಷ್ಟೇ ಹಾಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರ್ ನೋಡ್ಕೊಳ್ಳಿ ನಿಮಗೆ ಎಷ್ಟು ಖಾರ ಬೇಕು ಅಂತ. ಮಕ್ಕಳನ್ನ ತಿನ್ನೋದಾರೆ ದೊಡ್ಡ ತಿನ್ನೋದು ಕಡಿಮೆ ಆಗ್ತದೆ, ನಾನು ಒಂದು ಅರ್ಧ ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿನ ಹಾಕೊಂಡಿದ್ದೀನಿ ಅವರ ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಆಗಲಿ. ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇದು ಮಸಾಲ ಇದು ಉಪ್ಪಿಟ್ಟು ಅನ್ನೋದ್ರಿಂದ ಈ ಥರ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ. ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿಬಿಡೋಣ, ಉಪ್ಪು ಹಾಕೊಂಡ್ಬಿಡೋಣ ಇದರಲ್ಲಿ. ಒಂದು ಅರ್ಧ ಸ್ಪೂನಷ್ಟು ಹಾಕೊಳ್ಳಿ, ಮತ್ತೆ ಹಾಕೊಳ್ಳೋಣ. ಇವಾಗ ಎರಡು ನಿಮಿಷ ಕ್ಲೋಸ್ ಮಾಡಿಬಿಡೋಣ, ನಿಮಿಷದಲ್ಲಿ ನೀರು ತಗೊಳ್ಳೋಣ. ಮಸಾಲೆ ಎಲ್ಲ ಮಿಕ್ಸ್ ಆಗಿರುತ್ತೆ ನೋಡಿ, ಎರಡು ಮೂರು ಸ್ಪೂನಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿ ಕಲ್ಸ್ಕೊಂಡ್ಬಿಡಿ. ಈ ಕಪ್ಪಲ್ಲಿ ನಾನು ಹಾಕೊಂಡಿದ್ದೀನಿ, ಯಾವ ಕಪ್ಪಲ್ಲಿ ಹಾಕೊಂಡ್ರೆ ಆ ಕಪ್ ನೋಡ್ಕೊಳ್ಳಿ. ಮೂರುವರೆ ಕಪ್ ಅಷ್ಟು ನೀರು ಹಾಕೊಳ್ಳಿ. ನೀವು ಅರ್ಜೆಂಟಾಗಿ ಬೇಕು ಅಂದ್ರೆ ಆ ಕಡೆ ಬಿಸಿ ನೀರನ್ನು ರೆಡಿಯಾಗಿ ಇಟ್ಕೊಳ್ಬಹುದು. ಈಗ ಐ ಫ್ಲೇಮ್ ಅಲ್ಲಿ ಇಟ್ಕೊಂಡ್ಬಿಡಿ, ಒಂದು ಹಾಕೊಂಡೆ, ಮೂರುವರೆ ಹಾಕೊಳ್ಳೋಣ, ಎರಡು ಮೂರು ಅಂಡ್ ಹಾಫ್ ಹಾಕೊಳ್ತಾ ಇದ್ದೀನಿ ನೋಡಿ. ಸೊ ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಇದರಲ್ಲಿ ಹಾಕ್ಬೇಕು ಅಂದ್ರೆ, ಇವಾಗ ಉಪ್ಪು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಅವಾಗ ಒಂಚೂರು ಹಾಕಿದೀವಲ್ವ, ಇವಾಗ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಕರ್ತೆಲ್ಲ ಒಂದ್ ಸ್ವಲ್ಪ ಹಾಕೊಳ್ಳಿ, ಮತ್ತೆ ಚೆನ್ನಾಗಿ ಕಲಸಿ ಬಿಡಿ ಇದನ್ನ, ಮತ್ತೆ ಲಿಡ್ ಹಾಕಿ ಕ್ಲೋಸ್ ಮಾಡೋಣ. ಒಂದ್ ಸ್ವಲ್ಪ ನೀರು ಕುದಿಲಿ, ಮತ್ತೆ ರವೆ ಆಡ್ ಮಾಡ್ಕೊಳ್ಳೋಣ, ತಗೊಳ್ಳೋಣ. ನೀವು ಇನ್ಸ್ಟೆಂಟ್ ಆಗ್ಬೇಕಂದ್ರೆ ಬಿಸಿ ನೀರು ಬಿಸಿ ಮಾಡ್ಕೊಳ್ಳಿ. ಇವಾಗ ಫ್ಲೇಮ್ ಸಿಮ್ ಅಲ್ಲಿ ಇಟ್ಕೊಬಿಡಿ, ಸಣ್ಣಕ್ಕೆ ಹಾಕೊಳ್ಬೇಕು, ಸೊ ಲಮ್ಸ್ ಬರ್ದಿರ ಇರ್ಲಿ ಅಂತ ನಿಧಾನವಾಗಿ. ಸೊ ಫ್ರೈ ಮಾಡಿರೋದ್ರೆ ಆಬ್ವಿಯಸ್ಲಿ ಬರಲ್ಲ ಲಮ್ಸ್, ಅದರ್ವೈಸ್ ಆಲ್ಸೋ ಸ್ಲೋ ಆಗಿ ಹಾಕೊಳ್ಳಿ ಈ ಥರ. ಇದರ ನೀಟಾಗಿ ಕಲ್ಸ್ಕೊಳ್ಬೇಕು, ಸೊ ದಟ್ ಮಸಾಲೆ ಎಲ್ಲದಕ್ಕೂ ಸ್ಪ್ರೆಡ್ ಆಗಿಬಿಟ್ಟು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಡುತ್ತೆ ಅಂತ. ಎಲ್ಲ ಹಾಕೊಳ್ಳಿ. ಸೊ ನಿಮ್ಮ ಮನೇಲಿ ಹೇಗೆ ಬೇಕೋ ಹಾಗಂತ, ಯಾವ ಕಪ್ಪಲ್ಲಿ ತಗೊಳ್ತಿರೋ ಅದರಲ್ಲಿ 3.5 ಪ್ರಪೋರ್ಷನ್ ಇಟ್ಟಾಗಿ ಹಾಕೊಳ್ಳಿ. ಸೊ ಈ ಥರ ಚೆನ್ನಾಗಿ ಕಲ್ಸ್ಕೊಳ್ತೀರ, ಸ್ವಲ್ಪ ದೂರ ಬನ್ನಿ ಬನ್ನಿ, ಅದು ಮೇಲೆ ಹೇಳ್ಬೋದು ಕುದೀತಾ ಇದೆ ಅಲ್ವ. ಸೊ ಅದಕ್ಕೋಸ್ಕರ ಈಗ ಒಂಚೂರು ಕೊತ್ತಂಬರಿ ಕಟ್ ಮಾಡಿರೋದನ್ನು ಹಾಕೊಂಡ್ಬಿಡ್ತೀನಿ ನೋಡಿ ಇದರಲ್ಲಿ. ಈ ಥರ ಸ್ವಲ್ಪ ಚೆನ್ನಾಗಿ ಆಗಲಿ, ತುಂಬ ಟೇಸ್ಟಿ ಆಗಿರುತ್ತೆ. ಆಬ್ವಿಯಸ್ಲಿ ಎಲ್ಲರ ಮನೇಲಿ ಮಾಮೂಲು ಉಪ್ಪಿಟ್ಟು ಇರುತ್ತೆ, ಮಸಾಲೆ ಉಪ್ಪಿಡ್ತಾರ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಎಲ್ಲರೂ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ಹೇಳಿ ಹೇಗಿತ್ತು ಅಂತ. ಏನು ಉಪ್ಪು ಏನು ದೊಡ್ಡಿದ್ದೇನಲ್ಲ, ಬಟ್ ಅದರ್ವೈಸ್ ಬ್ಯಾಚುಲರ್ಸ್ಗೆ ಸ್ಟಾರ್ಟರ್ಸ್ಗೆಲ್ಲ ತುಂಬ ಒಳ್ಳೇದಿದು. ಸೊ ಮಕ್ಕಳು ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಸೊ ಒಂದು ಸ್ವಲ್ಪ ಹೊತ್ತು ಆಗಲಿ, ಕ್ಲೋಸ್ ಮಾಡಿಡ್ತೀನಿ. ಆಗಲಿ 10 ನಿಮಿಷದಲ್ಲಿ ಎಲ್ಲರೂ ಕಟ್ ಮಾಡಿ ಇಟ್ಕೊಂಡ್ರೆ ನೋಡಿ ಇದರ ವಾಟ್ರಿ ಆಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಲೆಮನ್ ಹಾಕೊಂಡು ನಿಮ್ಗೆ ಆಪ್ಷನ್ ಇದೆ. ಸೊ ನಾನು ಲೆಮನ್ ಹಾಕೊಳ್ಳೋದ್ರಿಂದ ಒಂದು ಹಾಫ್ ಅಷ್ಟು ಲೆಮನ್ ಹಾಫ್ ಮಾಡ್ಕೊಂಬಿಡಿ ಸ್ಟೌನ, ಹಾಫ್ ಲೆಮನ್ ಅಷ್ಟು ಹಾಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ ನೋಡಿ. ಹಾಕೊಳ್ತಾ ಇದ್ದೀನಿ, ಸ್ಕ್ವೀಸ್ ಮಾಡ್ಕೊಳ್ಳಿ ನೋಡಿ ಒಂದು ಸ್ವಲ್ಪ. ಮತ್ತೆ ಇದೇನು ವೇಸ್ಟ್ನೂ ಆಗಲ್ಲ, ಇದು ಹಾಗೆ ಫೇಸ್ಗೆ ಕೂಡ ಹಾಕೊಳ್ಬಹುದು. ತುಂಬ ನೋಡಿ ಇದು ಇರುತ್ತಲ್ವರ, ನೀವು ಫೇಸ್ ಎಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಹಾಗೆ ಫೇಸ್ಗೆ ರಬ್ ಮಾಡ್ಕೊಂಡು ಕೂಡ ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ, ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬಿಸಿ ಬಿಸಿಯಾಗಿ ಮಸಾಲೆ ಉಪ್ಪಿಟ್ಟು ರೆಡಿ ಆಯಿತು. ನೀವೇನಾದರೂ ನನ್ನ ಚಾನಲ್ ಫಸ್ಟ್ ನೋಡೋದು ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಬ್ಬೀರ ಸಬ್ಸ್ಕ್ರೈಬ್ ಮಾಡಿ. ಸ್ಟೇ ಟ್ಯೂನ್ಡ್, ಸ್ಟೇ ಬ್ಲೆಸ್ಡ್ ಆಲ್ವೇಸ್. ಥ್ಯಾಂಕ್ ಯು ಸೋ ಮಚ್. ಸೀ ಯು ಇನ್ ಎ ವೆರಿ ಸಿಂಪಲ್ ರೆಸಿಪೀಸ್ ಆಫ್ ಫುಡ್ ಒನ್ಸ್ ಅಗೇನ್. ಥ್ಯಾಂಕ್ ಯು. ಲುಕ್ ಹೌ ಬ್ಯೂಟಿಫುಲ್ ಇಟ್ ಇಸ್ ಲುಕಿಂಗ್. ವೆರಿ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮಸಾಲೆ ಉಪ್ಪಿಟ್ಟು ರೆಡಿ ಆಯಿತು. ಥ್ಯಾಂಕ್ ಯು.